ಯೇಸು ಕ್ರಿಸ್ತನು ಒಂದು ಸಾರಿ ಶಿಷ್ಯರ ಸಂಗಡ ದೋಣಿ ಒಳಗಡೆ ಬರ್ತಾ ಇರ್ತಾನೆ ಸಮುದ್ರದ ಮೇಲೆ. ಆ ಬರುವಾಗ ಆತನಿಗೆ ಸ್ವಲ್ಪ ಹಾಗೆ ನಿದ್ದೆ ಬರುತ್ತೆ. ಆ ದೋಣಿ ಒಳಗಡೆ ಅಲ್ಲೇ ಹಾಗೆ ಮಲ್ಕೊಳ್ತಾನೆ. ಆತನು ಮಲ್ಕೊಂಡಾಗ ಈ ಶಿಷ್ಯರೆಲ್ಲರೂ ಆ ದೋಣಿನ ನಡೆಸ್ಕೊಳ್ತಾ ಬರ್ತಾ ಇದ್ದಾಗ ಇದ್ದಕ್ಕಿದ್ದಾಗೆ ಭಯಂಕರವಾದಂಥ ಚಂಡಮಾರುತ ತುಫಾನ್ ಬಂದ್ಬಿಡುತ್ತೆ ಆ ಸಮುದ್ರದ ಮೇಲೆ. ಆ ಭಯಂಕರ ಚಂಡಮಾರುತ ಬಂದಾಗ ಸಮುದ್ರ ಉಕ್ಕುತ್ತೆ, ಅಲೆಗಳು ಎಲ್ಲ ಕಡೆ ಆಕಾಶವೆಲ್ಲ ಕತ್ತಲು ಆವರಿಸ್ಕೊಂಡ್ಬಿಡುತ್ತೆ, ಮೇಘಗಳು ಭಯಂಕರ ಬಿರುಗಾಳಿ ಬೀಸ್ತಿರುತ್ತೆ. ಅದನ್ನೆಲ್ಲ ನೋಡಿ ಶಿಷ್ಯರೆಲ್ಲರೂ ಭಯಭೀತರಾಗ್ತಾರೆ. ಏನು ಮಾಡ್ಬೇಕಂತೇಳಿ ಅವ್ರಿಗೆ ತಲೆನೇ ಓಡಲ್ಲ. ಯಾವಾಗಾದ್ರೂ ಮಾಡಿ ನಾವು ದಡ ಸೇರ್ಬೇಕಲ್ಲ, ಇನ್ನೂ ಸ್ವಲ್ಪ ಹತ್ತಿರದಲ್ಲಿದ್ದೇವಂತೇಳಿ ಅವರು ಪ್ರಯತ್ನ ಮಾಡ್ತಿರ್ತಾರೆ. ಎಷ್ಟು ಪ್ರಯತ್ನ ಮಾಡ್ತಾರೆ ಎಲ್ಲ ಶಿಷ್ಯರು ಸೇರಿ. ಆದ್ರೆ ಆ ದೋಣಿ ಒಳಗಡೆ ಯೇಸು ಕ್ರಿಸ್ತನು ಇದ್ದಾನೆ. ಆತನನ್ನು ಮಾತ್ರ ಇವ್ರು ಹೋಗಿ ಆತನನ್ನು ಎಬ್ಬಿಸಲ್ಲ, ಆತನಿಗೆ ಏನು ಹೇಳಲ್ಲ. ಸರ್ವ ಸೃಷ್ಟಿಕರ್ತನ ಆತನಿಗೆಲ್ಲ ಗೊತ್ತು ಆತನಿಗೆ. ಅವಾಗ ಇವ್ರು ಏನು ಮಾಡ್ತಾರೆ, ಎಷ್ಟು ಪ್ರಯತ್ನ ಮಾಡಿ ಆ ಒಂದು ದೋಣಿನ ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಆಗಲ್ಲ. ಎಲ್ಲ ತಮ್ಮ ಪ್ರಯತ್ನಗಳಾದ್ಮೇಲೆ ಅವಾಗ ಯೇಸು ಕ್ರಿಸ್ತನ ಹತ್ರ ಬಂದು, ಬೋಧಕನೇ ನಿನಗೆ ಚಿಂತೆ ಇಲ್ಲವಾ, ನಾವೆಲ್ಲ ನಶಿಸಿ ಹೋಗ್ತಾ ಇದ್ದೇವೆ ಅಂಥೇಳಿ ಆತನನ್ನು ಎಬ್ಬಿಸ್ತಾರೆ. ಎಬ್ಬಿಸಿದಾಗ ಯೇಸು ಕ್ರಿಸ್ತನು ಮೊದಲು ಎದ್ದು ಸಮುದ್ರನ ನೋಡಲ್ಲ, ಗಾಳಿ ನೋಡಲ್ಲ, ಆಕಾಶನೂ ನೋಡಲ್ಲ, ಇವರ ಮುಖಗಳನ್ನು ನೋಡ್ತಾನೆ ಆತನು. ಯಾರ ಮುಖಗಳ ಮೇಲೆ ನಿರೀಕ್ಷಣೆನೇ ಇರಲ್ಲ, ಎಲ್ಲರೂ ನಿರೀಕ್ಷಣೆ ಬಿಟ್ಬಿಟ್ಟಿರ್ತಾರೆ. ಆ ಯೇಸು ಕ್ರಿಸ್ತನು ಸಮುದ್ರವನ್ನು ಗದ್ದರಿಸ್ತಾನೆ, ಗಾಳಿಯನ್ನು ಗದ್ದರಿಸ್ತಾನೆ, ಎಲ್ಲವನ್ನು ತನ್ನ ಮಾತಿನಿಂದ ಗದ್ದರಿಸಿದಾಗ ಸಮುದ್ರ ಪ್ರಶಾಂತತೆ ಆಗುತ್ತೆ. ವಾತಾವರಣ ಎಲ್ಲ ಪ್ರಶಾಂತತೆಯಾಗಿ ಏನೋ ಆಗಲಾರ ಥರ ಇರುತ್ತೆ. ಎಲ್ಲ ಶಿಷ್ಯರೆಲ್ಲ ಭಯಭೀತರಾಗಿ ಆಶ್ಚರ್ಯ ಪಡುತ್ತಾರೆ. ಈತನ ಮಾತಿಗೆ ಸಮುದ್ರನೂ ಒಳಪಡ್ತಾ ಇದೆ, ಈತನ ಮಾತಿಗೆ ಗಾಳಿನೂ ಗದ್ದರಿಸಿದಾಗ ಗಾಳಿನೂ ಪ್ರಶಾಂತ ಆಗುತ್ತಿದೆಯಲ್ಲ ಅಂತ ಹೇಳಿ ಅವರು ಆಶ್ಚರ್ಯಪಟ್ಟಾಗ ಯೇಸು ಕ್ರಿಸ್ತನು ಹೇಳ್ತಾನೆ, ಯಾಕೆ ಭಯ ಪಡುತ್ತೀರಾ, ನಾನೇ ನಿಮ್ಮ ಸಂಗಡ ಇದ್ದೇನಲ್ಲ ಅಂತ ಹೇಳ್ತಾನೆ. ನನ್ನ ಆತ್ಮೀಯ ಸ್ನೇಹಿತರೆ ನೋಡಿ, ನಮ್ಮ ಹೃದಯ ಎಂಬ ನಾವೇ, ನಮ್ಮ ಹೃದಯ ಎಂಬ ದೋಣಿ, ಆ ಹೃದಯ ಎಂಬ ದೋಣಿಯೊಳಗಡೆ ನಮ್ಮ ನಾವಿಕನಾಗಿರುವಂಥ ಯೇಸು ಕ್ರಿಸ್ತನಾಗಿದ್ದಂಥ ಆತನು ನಮ್ಮ ದೋಣಿಯೊಳಗಡೆ ಇದ್ದರೆ ನಮ್ಮ ದೋಣಿ ಮುಳುಗಲ್ಲ. ನನ್ನ ಆತ್ಮೀಯ ಸ್ನೇಹಿತರೆ, ಅದೆಷ್ಟೇ ಕಷ್ಟಗಳು ಬರ್ಬೋದು, ಎಷ್ಟೇ ಸಮಸ್ಯೆಗಳು ಬರ್ಬೋದು, ನಿನ್ನ ದೋಣಿ ನೀರಲ್ಲಿ ಮುಳುಗಲಿಕ್ಕೆ ಯೇಸು ಕ್ರಿಸ್ತನು ಆಜ್ಞೆ ಕೊಡಲ್ಲ. ನನ್ನ ಆತ್ಮೀಯ ಸ್ನೇಹಿತರೆ, ಆತನೇ ನಾವಿಕನಾಗಿ ನಿನ್ನ ದೋಣಿಯೊಳಗಡೆ ಇದ್ದಾಗ ನಿನ್ನನ್ನು ದಡ ಮುಟ್ಟಿಸ್ತಾನೆ, ದಡ ಸೇರಿಸ್ತಾನೆ. ಪ್ರೈಸ್ ದ ಲಾರ್ಡ್. ಥ್ಯಾಂಕ್ ಯು ಲಾರ್ಡ್ ಜೀಸಸ್.